ಮನೆ ಬಾಗಿಲಿಗೆ ಮಾಶಾಸನ ಯೋಜನೆಯಡಿ ಕುಮಟಾ ತಾಲೂಕಿನ ಹೆಗಡೆಯ ಕಲ್ಕೋಡ್ನ ವಿಶೇಷ ಚೇತನ ಮಹಿಳೆ ಮನೆ ಬಾಗಿಲಿಗೆ ತೆರಳಿದ ಶಾಸಕ ದಿನಕರ್ ಶೆಟ್ಟಿ ಅವರು ಅಂಗವಿಕಲ ಪಿಂಚಣಿ ಪತ್ರ ವಿತರಿಸುವ ಮೂಲಕ ಸರಳತೆ ಮೆರೆದರು ರಾಜ್ಯ ಸರ್ಕಾರದ ಮಹತ್ವಪೂರ್ಣ ಯೋಜನೆ ಫಲಾನುಭವಿಗಳ ಮನೆ ಬಾಗಿಲಿಗೆ ಮಾಶಾಸನ ಸೌಲಭ್ಯವನ್ನು ತಲುಪಿಸುವ ಕಾರ್ಯಕ್ರಮದ ನಿಮಿತ್ತ ಹಾಗೂ ವಿಶ್ವ ವಿಕಲಚೇತನರ ದಿನಾಚರಣೆ ದಿನದಂತೆ ಶಾಸಕ ದಿನಕರ್ ಶೆಟ್ಟಿ ಅವರು ಕಲ್ಕೋಡ್ನ ಹಾಲಕ್ಕಿ ಸಮಾಜದ ವಿಶೇಷ ಚೇತನ ಮಹಿಳೆ ದೀಪಾ ಗೌಡರ ಮನೆಗೆ ತೆರಳಿ ಅವರಿಗೆ ಪಿಂಚಣಿ ಪತ್ರ ನೀಡಿದರು ನಂತರ ಮಾತನಾಡಿದ ಶಾಸಕರು ಇದು ನಮ್ಮ ಬಿಜೆಪಿ ಸರ್ಕಾರದ ಅದ್ಭುತ ಯೋಜನೆ ಈ ಯೋಜನೆಗೆ ನಮ್ಮ ಮುಖ್ಯಮಂತ್ರಿಯಾದ ಬೊಮ್ಮಾಯಿ ಅವರು ಚಾಲನೆಯನ್ನು ಈಗಾಗಲೇ ನೀಡಿದ್ದಾರೆ ಕಂದಾಯ ಸಚಿವರಾದ ಆರ್ ಅಶೋಕ್ ಅವರು ಈ ಮಹತ್ವಾಕಾಂಕ್ಷಿ योजने जारी तरलु बहळ श्रम वहिसिद्दारे वृद्धरु विकलचेतनरु विधवेयरु हागू असहायकरिगे ग्राम लेक्काधिकारिगळ कचेरिगे तेरळि अर्जी सल्लिसलु साध्यवागदे इरुव संदर्भदल्लि 1552245 नंबर्गे करे माडि तमगे पिंचणि माडिकोडुव बग्गे मनवि सल्लिसिदाग नम्म ग्राम लेक्काधिकारी ग्राम सहायकरु सदस्यरु अवर मनेगे तेरळि अदक्के बेकागुव कागद पत्र तेगेदुकोंडु 72 गंटेगळल्लि अवरिगे पिंचणि मंजूराति पत्र वितरणे माडुव उत्तम योजने अदरंते ನಮ್ಮ ಕಾರ್ಯಕರ್ತರು ಸದಸ್ಯರು ದೀಪಾ ಗೌಡ ಅವರಿಗೆ ಈ ಪಿಂಚಣಿ ಬರುವಂತೆ ಮಾಡಲು ಶ್ರಮವಹಿಸಿದ ಪರಿಣಾಮ ಅವರಿಗೆ ಮಾಶಾಸನ ಮಂಜೂರಿಯಾಗಿದೆ ಅದರ ಪತ್ರವನ್ನು ವಿತರಿಸಲಾಗಿದೆ ಈ ಯೋಜನೆ ಪ್ರಯೋಜನ ಪಡೆದುಕೊಳ್ಳಿ ಎಂದರು ಈ ಸಂದರ್ಭದಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ವಿನೋದ್ ರಾವ್ ಕಂದಾಯ ನಿರೀಕ್ಷಕರಾದ ಗಾಣಿಗೇರ್ ಹೆಗಡೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವೆಂಕಟರಮಣ ಪಟಗಾರ್ ಗ್ರಾಮ ಪಂಚಾಯತ್ ಸದಸ್ಯರಾದ ಮಂಜುನಾಥ್ ಪಟಗಾರ್ ಸುರೇಶ್ ಪಟಗಾರ್ ಹನುಮಂತ ಪಟಗಾರ್ ರಾಮಕೃಷ್ಣ ಪಟಗಾರ್ ರಾಮಚಂದ್ರ ಪಟಗಾರ್ ರಾಜಮುಖ್ರಿ ವಿದ್ಯಾಗೌಡ ಪ್ರಮುಖರಾದ ಉಮೇಶ್ ನಾಯ್ಕ್ ಸಾಹಿತಿ ಉದಯ ಮಡಿವಾಳ್ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು ಇತರ ಕೆಲ ಫಲಾನುಭವಿಗಳಿಗೆ ಗ್ರಾಮ ಪಂಚಾಯತ್ ಆವರಣದಲ್ಲಿ ವಿತರಣೆ ಮಾಡಿದರು ಗ್ರಾಮ ಪಂಚಾಯತ್ ವತಿಯಿಂದ ಅಭಿವೃದ್ಧಿ ಅಧಿಕಾರಿ ವೆಂಕಟರಮಣ ಪಟಗಾರ್ ಅವರು ಶಾಸಕ ದಿನಕರ್ ಶೆಟ್ಟಿ ಅವರಿಗೆ ಪುಸ್ತಕ ನೀಡಿ ಗೌರವಿಸಿದರು ನಮಗೊಂದು ಶೌಚಾಲಯ ನಿರ್ಮಿಸಿಕೊಡಿ ಎಂದು ವಿಕಲಚೇತನ ಮಹಿಳೆ ಶಾಸಕರಲ್ಲಿ ವಿನಂತಿಸಿದಾಗ ತಕ್ಷಣ ಸ್ಪಂದಿಸಿದ ಶಾಸಕರು ಪಿಡಿಒ ಅವರಿಗೆ ಅವರಿಗೆ ಶೌಚಾಲಯವನ್ನು ಗ್ರಾಮ ಪಂಚಾಯತ್ ವತಿಯಿಂದ ನಿರ್ಮಿಸಿಕೊಡಲು ಸೂಚಿಸಿದರು ಕೆನರಾ ಪ್ಲಸ್ ನ್ಯೂಸ್ ಕುಮಟಾ।